ನನ್ನ ಪೌರುಷವ ತಮ್ಮಿಷ್ಟರಂತಾಗ ದೇವ ಬಂಡ ಆ ಗದಾ ದಂಡವು ನನ್ನೇನು ಮಾಡುವುದಿಲ್ಲ ಬಂಡ ಬಂಡ ಕಾರಣದ ಹರಿಯನ್ನು ಕಾರಣ ಯುದ್ಧದಲ್ಲಿ ಮುಗಿಸುವ ಕೋಪಾಗ್ನಿ ಎಲ್ಲ ಹಿಡಿದ ಎನ್ನಡಿನ ದುರಮಗೆಯ ಬರದ ಕರಳನೆ ಹಿಂದೆ ಹೋಗುವಂತ ಆತರ ಪಟ್ಟರೆ ನಿನ್ನ ಬಿಡಬಲ್ಲನು ಬಣ್ಣ ಪಾವನ ಸಂಭಾವನ ಪಾಂಡವರಲ್ಲಿ ಅರ್ಜುನನ ಬಿಟ್ಟು ಮಿಕ್ಕ ಪಾಂಡವರ ಸಮೂಹವೆಲ್ಲವುದಕ್ಕೆ ಶಿವನವರ ಗುಡ್ಡ ಮಂಕಮತಿಯಾದವರು ಗೋದರನ ಶಂಕರವರ ಪ್ರಭುದಿಂದ ಬಂಕನ ಸರ ಸಂಕಳಿಗಳೆಂದರೆಲ್ಲ ಬಿಂಕ ಮುರಿಯುವುದೇ ಬಿಡಬಲನು ಋಕೋದರ ಈ ದಿನ ಮಾತ್ರ ಸಾರದೆಯನ್ನು ಮುಂದೆ ಬೇಕರ ಮತಿಹೀನರೇ ಸಹಜವಾಗಿ ಮಾತನಾಡುವುದಿಲ್ಲ ಬಂಡ ಮಾತುಗಳಾಗಿದ್ದ ಕಾಲದಲ್ಲಿ ಮದ್ದೊಲ್ಲವಿಲ್ಲದ ಮುದ್ದಮತಿಯ ಕದ್ದು ಐವದನ್ನು ಬಂದಿದ್ದ ಸಣ್ಣ ಮುಖ ಮಾಡಿ ಗಂಟೆಗಳಿಗೆ ಸಿಲುಕಿದನ್ನು ಮತ್ತು ಎಲ್ಲವಾಗಿದ್ದೆ ಆ ಹುಲಿಯ ಯುದ್ಧವನ್ನು ಮಾಡಿದಂತ ಅಭಿಮಾನ ನಮಗೆ ಬೆಂಬಲವಾಗಿ ಬರುವಲ್ಲ ಅದು ಮಾಡಿದ್ದಕ್ಕೆ ಸನ್ನಿಚನಾಗ ಅದು ಜಾತ್ರೆಯಿಂದ ನಿಲ್ಲುವಲ್ಲ ಮಾಡಿದನು ಸತ್ರ ಸಹೋಪತ್ತು ಪುತ್ರನೇನಾದನು ಅಭಿಮಾನ್ಯವನ್ನು ಕಡುಬಲಕ್ರಮಗಳನ್ನು ಕೆಡವನೆಂದರೆ ಮೃಡನಾದ ಪಾಂಡವನನ್ನು ಜಯಿಸುವುದಕ್ಕೆ ಈಗನ ಪಡೆದ ಬಂದಿರುವನು ಹೊರದ ಕೆಡದ ಕುರುಪಡಿ ಕೆಡವನೆಂದರೆ ಆತ್ಮನ ಪಡೆದ ಅಭಿಮಾನ್ಯವನ್ನೇ ಸಹಸಹಾದಿಗಳಾದ ಭೀಮಾರ್ಜನರೆಂಬ ವ್ಯಕ್ತಿರಲ್ಲವೋ ಕರಗಲಿದ್ದು ದೇಶಗಳನ್ನು ಮಾಡುತ್ತಿದ್ದು ಹೊಸವೆಲ್ಲದ ಸುರಾಧಿಕರಾದ ಜರಾಸಂಧ ಜಟಾಸೂರ ಬಕಾಸೂರಾದಿಗಳನ್ನು ಸಂವರಿಸಿದ ಸಮಾಜವನ್ನು ಹೀಗೆ ಕೈಗೊಳ್ಳಿದ್ದು ಬರುವರಾದರೂ ಬಂದವರಾಗಲಿಲ್ಲ ತನ್ನದೆಷ್ಟುಗಳನ್ನು ನಂಬಿಕೊಳ್ಳುವುದು ಅಯ್ಯೋ ಮಂಗಭಾಗ್ಯ ರಾಜವು ಮಾಡುವುದೇನು ನಾಚಿಗೆ ಹೋಗುವ ಪರ್ಯಾಪ್ತರಲ್ಲಿ ಕಾಳಗವನ್ನು ಪಡೆಯುವ ಸಾರಥಿ ತಮ್ಮಿಷ್ಟರಂತಾಗಲದೇವ
ಬೆಳೆಯಲ್ಲಿ ತಿಳಿದಿಸದು ಅಂತ ಬೆಳೆಯಲ್ಲಿ ಅಂತ ಪ್ರಿಯಗಳು ಧಾವಲ್ಲಿ ಕೊಂಡು ಬಂದಿರೋ ಜಲ ಕೌರವ ಹದವ ಇನ್ನಕ್ಕೆ ತಾವು ಮಾಡಿದ ದೋಷ ಯಾತ್ರೆಯಲ್ಲಿ ಗಂಧರ್ವರು ಬಂಧಿಸಿ ನಿನ್ನನ್ನು ಎಳೆದೊಯ್ಯುವ ಕಾಲದಲ್ಲಿ ಸೆರೆ ಬಿಡಿಸಿ ತಂದಿದ್ದೆವೋ ದುರ್ಯೋಧನ. ಫಲ ಫಲ ಕಲಿಪಾತ್ರ ಮೆರೆಸುವ ಕುಶಲದ ಮತ್ತರ ಹೆಗ್ಗಾಳಿಕೆ ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಲೇಬೇಕು. ಇಳಿಗೋಲ ಕಲಿಪದೋತ್ತಮರ ಯಾರಿಲ್ಲವೆಂದ ನೆಲದ ತಲೆದೋಗಿದ ಫಲ ಮಕ್ಕಳ ಸಹೋದರಿಯಾದ ಸುಮತಿಯು ಸಹಸ್ರಕರ ಪಾತ್ರದಲ್ಲಿ ಭಾರತ ದುರ್ಯೋಧನ ಆತ್ರಿ ಚಾಮಾರಿಯ ಲೋಕಿಯನ್ನು ಎಲೈ ಭಾರತ ಅದನ ನಿನ್ನ ದಿತ್ತರ ಕೌರ್ಯ ಧೈರ್ಯಗಳು ಚಾಮನಿಗಾರರು ಬರಲಿದೆ ನಮ್ಮ ಭರತ ಕುಲಕ್ಕೆ ಚಿತ್ತಂಗಯ್ಯಂ ಫಲಾಂಗೋತ್ಪನ್ನಂತರ ಲಕ್ಷಿಣಾದಿ ಪುತ್ರನಲ್ಲ ನಿಟ್ಟ ಬಲಿವಿಗೂ ಕುಳಿಸುವ ಕಿಡಿ ಕಣ್ಣಿನ ಫಲಗಳನ್ನು ತೊಳೆದಿರುವನು ತೊಳೆಯುವುದ ಕುಡಿಯು ಫಲಗಳಲ್ಲವೇನು ನಿನ್ನ ಕಡುಪಲಕ್ಕೂ ಮಹತ್ಯಾಸಕ್ಕ ಎಚ್ಚರಗೊಂಡು ಹಿಂದಕ್ಕವಾಗು ಬಹಳ ಗೌರಿ ಉಳಿಸಿಲ್ಲ ಹೊರಗೆ ಮುಂದಕ್ಕಿಟ್ಟು ಕಾಲ ಹಿಂದಕ್ಕಿಡುವರ ಗಂಡ ನನ್ನ ತ್ರಿಲೋಕದ ಪ್ರಖ್ಯಾತ ಮನದ ಇಂದ್ರ ಚಂದ್ರಾತ ನಂದನದ ಹಿಂದಿನ ಅವನು ಇಂದ್ರನೇ. ನಮ್ಮ ಭರತ ಕುಲಕ್ಕೆ ಕುಂತ ಬರಬಲ್ಲವೇ ಇಂದಿನ ರಣರಂಗದಲ್ಲಿ ಕೌರವರೆಲ್ಲರನ್ನು ನೋಡಿ ಬಂದವಲ್ಲರೇ ನಾನಲ್ಲ ಒಂದು ಶಾಸ್ತ್ರಕ್ಕೆ ವ್ಯತಿರೇಕವಾಗಿ ಈ ಪೃಥ್ವಿಗೆ 10 ಶಾಸ್ತ್ರ ವರ್ಷ ಬಾಳಿದರೆ ಬಂದ ಫಲವೇನು ನನ್ನ ಕುಬ್ಬಿರಿಗೆ ಬಂದು ಡಂಬ ಅಂಬರದೊಳು ನಿಂತು ರಣಸಂಭ್ರಮವನ್ನು ನೋಡುವ ಜಂಬಾರಿಗೆ ಬಂದು ತೂ ರಂಡೇ
ವರ್ಣಮಂಡಲವೆಂಬ ನದಿಯಲ್ಲಿ ಮೀನುಗಳನ್ನು ಹಿಡಿಯುವ ಬಲಿಯನ್ನು ಒಯ್ಯುವುದಕ್ಕೆ ಬಂದಿರುವುದು ತಪ್ಪಬೇಕರೇ. ಯಾಲಾಯ್ ಬಲೆಗಳಲ್ಲಿ ಮೀನುಗಳ ಮಿತ್ತ ಮಾತುಗಳನ್ನು ಆಡುವೇನೋ ಬಾಲಕ. ಎಲ್ಲ ಸೂರ್ಯನಂದರ ಬಾಲಕ ಮಿತ್ತ ಹಿಡಿಯುವನು ನಾನಲ್ಲ. ಎಲ್ಲ ಕರದಲ್ಲಿ ನದಿಗಿರುವ ತನಸ್ಸವೇ ಬಲಿಯು ಈ ರಣರಂಗವೇ ನದಿಯು. ನಾವು ಮೀನುಗಳಲ್ಲ, ವೈರಿಗಳಿಗೆ ಮೊದಲ ಆಗಿ ತೋರುವಂತ ಬಾಣವನ್ನು ಕೊಡಬಲ್ಲ ಬಾಲಕ. ನನ್ನ ಮನ ಬಂದಂತೆ ಕೊಡುವುದಕ್ಕೆ ಬಿಟ್ಟಿ ತೋರುವದ ದಳವನ್ನು ಕಂಡುಕೊಂಡಿಯೇನು? ಯಾವೈ ಬಂಡ ಕೂಸಿಯನ್ನಾಡಿದ ನಮ್ಮ ದಶೆ ಕಡಿಸುವನ ಬಿಸಕದಂತೆ ಬಸರ ಚೀಳುವ ಬಸದ ಹೇಳುವ ಉಸಿರು ಬದಕ್ಕೆ ಹೆಸರಿಲ್ಲದಂತೆ ಮಾಡುವ ಸಮಬಲಶಾಲಿ ಎಂಬುದು ಬಸರಿ ಮಾತನಾಡಿವೆ. ಸಹಜವಾಗಿ ಆಡುವೆನ ಸ್ವಲ್ಪ ತಾಳ. ಲೈ ಬಾಲಕ ಕೃಷ್ಣ ಹುಲಿಯ ಬಾವಿಯಲ್ಲಿ ಇದೆ. ಈ ಪ್ರಚಂಡ ಪರಾಕ್ರಮವನ್ನು ನನ್ನ ಕೈಯಲ್ಲಿ ಪ್ರಾಣವನ್ನಾದರೂ ಉಳಿಸಿಕೊಳ್ಳಿವೆ. ಈಗೋ ಎನ್ನ ಸರಸಂಧಾನ ನಗರ ಪರ್ಯಂತರಕ್ಕೆ ಸೆಳೆದೊಡೆಯುವ ಪೂವಲ ಗಳವ ದಿಗ್ಜನ ಮುಖ ಬಂದೆ ಗಗನ ಬಂದೆ. ಹರಿಸಿಕೋ ಇಲ್ಲವಾದ ಬಂದ ಆಗ ನೋಡ್ಕ ಪಾರ್ತನ ಬಾರ ಒಳಗೆ ಬಂದಿರೋ ನಿನ್ನಗೆ ಕೇಳಿದಾರ. ನಿರ್ಭಯಂಕರನಾದ ಎಪ್ಪೋದಿಗೆ ಬಂದ ಗೊತ್ತಿನೆಂಬರನ ಮೊಬ್ಬಿನ ತುಟ್ಟಿ ನುಡಿಯುವಿಯ ಗೌರವನ ಬಿಟ್ಟು ದನವೆಲ್ಲ ಅಣ್ಣರಿಗೆ ಕೊಟ್ಟು ತೃಪ್ತಿ ಪಡುವನಂದು ಬಂದಿಯಲ್ಲದೆ ನೀನೇವ ಜೀರನಂದು ಗಟ್ಟಿಯಾಗಿ ಮಟ್ಟ ಉಪ್ಪುವಂತೆ ಕಡಲ ಮಟ್ಟ ಸಂಬಂಧದ ದಗಲ್ಲಿಂದ ವರ್ಗರಿಗಿದ್ದು ಎಗ್ಗಲವಾಗಿ ಬರುವ ಬಾಣವನ್ನೋಡ ಕೈಲಾಗದಂತರ ಬಿಟ್ಟು ಮಾಡು. ವಿಕ್ರಮದಿಂದ ನಿನ್ನ ಕರ್ಕಶವಾದ ಬಾಣಗಳನ್ನು ಪೂಜೆ ಹಿಕ್ಕಡಿ ಮಾಡಿ ಒತ್ತಲೆಕ್ಕಲು ನೋಡು. ನಿನಗೆ ಬಂದಿರುವ ಮನೆಗೆ ಕೇಳಿ ದಾಯದಲ್ಲೇ ಪ್ರಾಯ ನೋಪಲಿಂಗು ತೋರುತ್ತಾ ಬೀಕಂತ ಬರುವ ಬಾಣಕ್ಕೆ ಯೋಚನೆ ಮಾಡು. ಸರ್ವದಾ ಯೋಚನೆ ಮಾಡುವುದಲ್ಲ ಈ ಕಣ್ಣುಗಳಿಗೆ ಹಾಕಿರುವಂತೆ ನನ್ನ ಪುತ್ರನ ಕೃಷ್ಣ ಕ್ಷಣ ಮಾತುಗಳ ದಿಕ್ಕುಗಳಲ್ಲಿ ವ್ಯಾಪಿಸುವಂತೆ ಭೂಮಿ ಆಕಾಶವು ಕಾಣುವಂತೆ ಸೂರ್ಯನ ರೇಷ್ಮೆಯನ್ನು ಮೆರೆಗೊಳಿಸುತ್ತಾ ಬರುವ ಶರಾವತವು ಹರಿಸುವ ಈ ಕ್ಷಣ ನಿನ್ನ ಜನಗಳ ಬಂದು ತೋರಿದ ಬಾಲಕ ಕೃಷ್ಣ ಎನ್ನಡನೆ ನಿನ್ನ ಪೌರುಷ ಮಾತೋರ ಬರೆದಿಯ ಬಾಪು ಬಾಪುರ ರತ್ನ ಗರ್ಭ ಗರ್ಭಿ ಕೃತವಾದ ಸಿಯದ ವಿಸದಂತೆ ನನ್ನ ಕರದೊಳ ಬೆರಿಯುವ ದನಮಗೆ ಒಂಬತ್ತು ಬಾಣಗಳು ತಕ್ಷಣ ಪಚ್ಚದ ಬಾಪು ಬಾಪುರ ವೀರ ಅಭಿಮಾನ್ಯವನೆಂಬ ಹೆಸರಾದಕ್ಕೆ ಬಂದೆ ಜಾಗೃತಿಯಿಂದ ವಿದ್ದಕ್ಕೆಲ್ಲ ಬಂದ ಬಂದ ಜಾಗೃತಿ ಯುದ್ಧಕ್ಕೆ ಸಿದ್ಧನಾದರೆ ಬಂದ ಯಮಪುರಕ್ಕೆ ಸೇರಿಸ ನಿನ್ನರುಂಡ.
ಸಂಭವಿಸದಂತಾಗಲಿ ಬೇಡ. ಇದು ದುರಾತೀರರು ಒಡೆದಾಡುವ ರಣರಂಗವೋ ಬಾಲಕ. ಬಾಲಕ ರಣರಂಗವಲ್ಲದೋದರೆ ಇದೆಯ ಭೋಜನ ಬಾಲಕ ಭೋಜನ ಶಾಲೆಗೋಷ್ಠಿ ನಿನಗೆ ತೆಕ್ಕಬೇಕು ಎನ್ನ ಕರದೋಳಿ ಮೆರೆಯುವ ಈ ಶಸ್ತ್ರಾದಿಗೆ ನಿನ್ನಲ್ಲಿಲ್ಲವೋ ಬಾಲಕ. ಸತ್ವವಿಲ್ಲದಿದ್ದರೆ ನಾವೇನ ಹಿರಿಯ ಕಡದರೆ ಆರಿಬಳವ ಆಚಾರ್ಯರಲ್ಲವೋ ಸ್ವಾಮಿ. ಎಲೇ ಅಸುಳೆ ಆಚಾರ್ಯರೇ, ಆಚಾರ್ಯರ ಪರಾಕ್ರಮವಿಲ್ಲವೇ? ಅವಿಲ್ಲ ಪರಾಕ್ರಮ ಹೇಗಿರುವನು? ಅದೇ ಹೇಗಂದರೆ ಏನ್ನೇಕ್ಕೆ ಸುರ ಸೂರ್ಯರಿಗೆ ತಾಳಿಯನ್ನಿಟ್ಟ ಕಾರ್ತವೈರಾರ್ಜುನನಂ ಸಂವರಿಸಿದ ಪರಶುರಾಮನು ಬ್ರಾಹ್ಮಣನಲ್ಲವೇ? ಸೂರನಾದವನು ಯಾವ ಕುಲದವನಾದರೆ ಇನ್ನೊಮ್ಮೆ ಇಂಥ ಕುಲ ಮಾತುಗಳನ್ನಾಡಿದೆ ಬಾಲಕನಾದ ಈ ನೊರನ ಈ ರಣರಂಗಕ್ಕೆ ಬಂದ ಕಾರಣವೇನು ಮೂರ್ಖ ಮಾಡಬೇಡ ಎನ್ನೊಳಸಾರ್ಥ ಬ್ರಾಹ್ಮಣ ಬಾಲಕ. ನಾನು ಮನೆ ಬಂದ ಕಾರಣವೇನೆಂದರೆ ಏನು ಬಾಲಕ? ತಾವು ಮಾತ್ರ ಸೇನಾಧಿಪತಿ ಪಟ್ಟವನ್ನು ಕಟ್ಟಿಕೊಂಡಿರುವರೆ. ಪಟ್ಟವನ್ನು ಬಿಡಿಸಿ ತಮಗೆ ಪಂಚಾಂಗದ ಪಟ್ಟವನ್ನು ಕಟ್ಟಿಸುವುದಕ್ಕೆ ಬಂದಿರುವರೆ. ಫಲ ಫಲ ಎಲಾಯಿ ಬಾಲಕ, ನಿನ್ನ ಸರಿ ಬಿಲ್ಲಾಳುಗಳು ಸುರನರ ಗರುಡ ಗಂಧರ್ವರೋಳು ನಾಂ ಕಾಣಿನೋ. ಆದರೆ ನಿನ್ನಂ ಸಂವರಿಸಿದೆ ಶಿಶುವತ್ತು ದೋಷ ಬರುವುದನ್ನು ಇದುವರೆಗೂ ಕೈಗಾದೆನೋ. ಬಾಲಕ ಆಚಾರ್ಯರೇ, ಅಸೋ ಮಗನಾದ ನಿನಗೆ ತೆಕ್ಕೀಗಲೇ ಬಿದ್ದದ ದೂರವೋ ನಿನ್ನ ಬಾಲ ಭಾಷೆಗಳಿಗೆ ಕೋಪಗೊಳ್ಳದ ಬಾಲಕ ನಮ್ಮ ಅಂತಃಕರಣದಿಂದ ಮನುಷ್ಯರುವೆನೋ. ಬಾಲಕ ನೀನು ಬಾಯಿ ಮುಚ್ಚಿಕೊಂಡು ನಿನ್ನ ಮಾತತ್ತಡಿಗೆ ಹೋಗು. ನೀನು ಅದೇ ಹತ್ತಕ್ಕಂದರೆ ಬಾಪು ಬಾಪರೆ ನಿನ್ನ ದಿಟ್ಟತನದ ಪರಾಕ್ರಮಕ್ಕೆ ನಾ ಮೆಚ್ಚಿದನೋ. ಸುಮ್ಮನೆ ಬಂದ ಆದಿಯ ಮಿಡಿದುಕೊಂಡು ಹೋಗು. ಬಾಲಕ ಅದು ಯಾಕಂದರೆ ನಿನ್ನಂತ ಚಿಕ್ಕ ಬಾಲಕನ ಮತಿಸಿದರೆ ನಮಗೆ ಗೆಲುವಲ್ಲ ಕೋಪತ ನಮ್ಮಿಡಿಯಾತ್ತಕ್ಕೆ ಸಂಹರಿಸಲಿಲ್ಲವೆಂದ ಕುರುಗೋಪತೆಯು ನಮ್ಮ ಮೇಲೆ ಕೋಪ ತರಗೊಂಡರೆ ಚಿತ್ತೆಯಲ್ಲ. ಈ ಯಮನಾಲಯದಂತಿರುವ ಚಕ್ರವ್ಯೂಹದೊಳು ಒಡೆದಾಡಿ ಜಯಿಸಿ ಮರಳಿ ಹಿಂದಕ್ಕೆ ಹೋಗುವ ತ್ರಾಣ ನಿನ್ನಲ್ಲಿ ಖಂಡಿತವಾಗಿಲ್ಲ. ನನ್ನ ಮಾತಿನಂತೆ ನೀನು ಹಿಂದಕ್ಕೆ ತಿರುಗಿ ಹೋಗುವುದಾದರೆ ನಿನ್ನ ಪ್ರಾಣಕ್ಷೇಣ ಭಯವಿಲ್ಲ. ನಿನ್ನ ಹಠವನ್ನು ಸಾಧಿಸಿದರೆ ನೀನು ನಿಶ್ಚಯವಾಗಿ ತಿರುಗಿ ಹೋಗುವುದಿಲ್ಲ. ಎಲೈ ಬಾಲಕ, ನೀನು ಬಾಲಕನಾಗಿರುವುದರಿಂದ ನಿನಗೆ ಇದು ಬೋಧನೆಂದು ಹೇಳಿರುವನ್ನಲ್ಲ. ಆಲಸಿಯನ್ನ ನುಡಿಯನ್ನು ಅದರಲ್ಲಿ ಒಟ್ಟು ಬರುವುದಕ್ಕೆ ಹುಲ್ಲು ಬೀಜವಲ್ಲ ಸುಭದ್ರ ನಂದನ. ತಿಳಿಬೇಳಿ ನಿನ್ನ ಮನದಿಂಗೀತವನ್ನು ಈ ಕ್ಷಣ. ಅಹೋ ಬಾಲಕ, ನಾನು ಅವರೇ ಬಂದ ಕಾರಣವೇನೆಂದರೆ ಅದೇನು ಬಾಲಕ? ತಾವು ಮಾತ್ರ ಸೇನಾಧಿಪತಿ. ಓಹೋ ದ್ರೋಣರೇ, ಸ್ವಲ್ಪ ಕೆಲಸ ಬಂದಿರಿ. ಚೆನ್ನಾಗಿ ತಾವು ಅಭ್ಯಾಸ ಮಾಡಿದ ಪಂಚಾಂಗವನ್ನು ಆಚಾರ್ಯರೇ, ಎನ್ನ ಕರದೋಳು ಬೆರಗಿವ ಕೋದಂಡಕ್ಕೆ ಎಷ್ಟು ಕುರಿದಿರುತ್ತದೋ ನೋಡಿರಿ. ಆಚಾರ್ಯರೇ, ತಾವೇನು ಉಚಿತವಾಗಿ ಬೇಡಬೇಡರಿ. ಆಚಾರ್ಯರೇ, ತಮ್ಮಗೆ ಅಭ್ಯಾಸವಿದ್ದರೆ ನಿಮ್ಮ ಸುಖಿಯ ಬಗೆವ ಎರಡು ಪ್ರಾಣಗಳನ್ನು ಕೊಡುವೆನು. ನನ್ನ ಮರುಗ ವಂಚ ಮಾತನಾಡಿದರೆ ನಿನ್ನ ಮೈಲಿಗೆ ಬುಡವೆಲ್ಲ ನಾನು ಕೊಂಡೆನ. ದ್ರೋಣ ನೋಡನ್ನ ಬುಧಬಲದ ದ್ರೋಣ ಜನ್ನಂ ಚೆಲ್ಲುವ ಸತ್ಯ. ಎಲೈ ಬಾಲಕ, ಕೇಡು ನುಡಿದರೆ ನಿನ್ನ
ನಾಲಿಗೆಯನ್ನು ಚರ್ರನೆ ಕೇಳಿವೆ. ಲೈ ಹದಮ ಮಾಡು